ಹಾಯ್ ಫ್ರೆಂಡ್ಸ್, ಇವತ್ತು ನಾನೊಂದು ಫ್ಲ್ಯಾಟ್ ಪ್ಲೇಟ್ ಕಲೆಕ್ಟರ್ ಮಾಡೆಲ್ ಸೋಲಾರ್ ವಾಟರ್ ಹೀಟರ್ ಇನ್ಸ್ಟಲೇಷನ್ ಮಾಡ್ತಾಯಿದ್ದೀನಿ. ಈ ಹಿಂದೆ ನಾನು ಸುಮಾರು ವಿಡಿಯೋಗಳನ್ನ ಹಾಕಿದ್ದೀನಿ. ಇವ್ಯಾಕ್ಯುಯೇಟೆಡ್ ಟ್ಯೂಬ್ ಕಲೆಕ್ಟರ್ ಮಾಡೆಲ್, ಅದರಲ್ಲಿನೂ ನಾನ್ ಪ್ರೆಷರೈಸ್ಡ್ ಮಾಡೆಲ್ ಅವೈಲೇಬಲ್ ಇದೆ, ಪ್ರೆಷರೈಸ್ಡ್ ಮಾಡೆಲ್ ಕೂಡ ಅವೈಲೇಬಲ್ ಇದೆ. ಇದು ಇವಾಗ ಫ್ಲ್ಯಾಟ್ ಪ್ಲೇಟ್ ಕಲೆಕ್ಟರ್ ಮಾಡೆಲ್ಲು. ಇದರಲ್ಲಿ ಕೂಡ ನಾನ್ ಪ್ರೆಷರೈಸ್ಡ್ ವರ್ಷನ್ನು ಅವೈಲೇಬಲ್ ಇದೆ, ಪ್ರೆಷರೈಸ್ಡ್ ಮಾಡೆಲ್ ಕೂಡ ಸಿಗುತ್ತೆ. ಫ್ಲ್ಯಾಟ್ ಪ್ಲೇಟ್ ಕಲೆಕ್ಟರ್ ಮಾಡೆಲ್ನಲ್ಲಿ ನೀರು ಪಾಸಾಗುವಂಥ ಈ ಕಲೆಕ್ಟರ್ ಏರಿಯಾ ಏನಿದೆ ಅದು ಪ್ಯೂರ್ ಕಾಪರಿಂದ ಮಾಡಿದ್ದಾಗಿದೆ. ಈ ಕಾಪರ್ ಟ್ಯೂಬ್ಗಳ ಮೂಲಕ ನೀರು ಪಾಸಾಗಿ ಬಿಸಿಯಾಗಿ ಮತ್ತು ಸ್ಟೋರೇಜ್ ಟ್ಯಾಂಕಲ್ಲಿ ಸ್ಟೋರ್ ಆಗುತ್ತೆ. ವಾಟರ್ ಹಾರ್ಡ್ನೆಸ್ ತುಂಬಾ ಜಾಸ್ತಿ ಇದ್ದರೆ ಫ್ಲ್ಯಾಟ್ ಪ್ಲೇಟ್ ಕಲೆಕ್ಟರ್ ಮಾಡೆಲ್ ಅಷ್ಟೊಂದು ಸೂಟೇಬಲ್ ಆಗೋದಿಲ್ಲ, ಟ್ಯೂಬ್ ಮಾಡೆಲ್ಲೇ ಬೆಟರ್. ಫ್ಲ್ಯಾಟ್ ಪ್ಲೇಟ್ ಕಲೆಕ್ಟರ್ನಲ್ಲಿ ಮಾಡೆಲ್ಸ್ ಎಲ್ಲ ಕಾಪರಿಂದ ಮಾಡಿರೋದ್ರಿಂದ ಕಂಪ್ಯಾರಿಟಿವ್ಲಿ ಇಟ್ಸ್ ಪ್ರೈಸ್ ಈಸ್ ಹೈಯರ್ ದ್ಯಾನ್ ETC ಮಾಡೆಲ್. ಇದು ಒಂದು ಲೇಡೀಸ್ ಹಾಸ್ಟೆಲ್. ಇಲ್ಲಿ ನಾವು 300 ಲೀಟರ್ಸ್ ಫ್ಲ್ಯಾಟ್ ಪ್ಲೇಟ್ ಕಲೆಕ್ಟರ್ ಮಾಡಲ್ 2 ನಂಬರ್ ಇನ್ಸ್ಟಾಲ್ ಮಾಡಿದ್ದೀವಿ. ಸೊ ರಿಸಲ್ಟಿಂಗ್ ಇನ್ 600 ಲೀಟರ್ಸ್ ಪರ್ ಡೇ. ಇದಕ್ಕೆ ನಾವು ಬ್ಯಾಕಪ್ ಹೀಟರ್ ಕೂಡ ಅಳವಡಿಸಿದ್ದೀವಿ. ಸೊ ಹಾಟ್ ವಾಟರ್ ಕನ್ಸಂಪ್ಷನ್ ಜಾಸ್ತಿ ಜನ ಇದ್ದಾರೆ ಅಂತಂದರೆ ಅಂಥ ಸಂದರ್ಭಗಳಲ್ಲಿ ಅವರು ಬ್ಯಾಕಪ್ ಹೀಟರ್ನ ಯೂಸ್ ಮಾಡ್ಕೊಂಡು ಕೂಡ ಇದರಲ್ಲೇ ನೀರನ್ನ ಬಿಸಿ ಮಾಡ್ಕೋಬೋದು. So for any type of solar water heater requirement in and around Bangalore, please call us. Thank you.